ಹಲೋ ಫ್ರೆಂಡ್ಸ್, ಟೂ ಬ್ಲೂ ಸ್ಟ್ರಿಪ್ಸ್ ಮೂವಿಯ ಮೊದಲ ಭಾಗದಲ್ಲಿ ನಾವು ಭೀಮಾ ಮತ್ತು ಧಾರಾಳ ಫ್ರೆಂಡ್ಶಿಪ್, ರಿಲೇಶನ್ಶಿಪ್, ಆನಂತರದ ಪ್ರೆಗ್ನೆನ್ಸಿಯನ್ನ ನೋಡಿದ್ವಿ. ಇನ್ನು ಮದುವೆಗೆ ಮುಂಚಿನ ಪ್ರೆಗ್ನೆನ್ಸಿಯಿಂದಾಗಿ ಊರಿನ ಜನರೆಲ್ಲ ಈ ಫ್ಯಾಮಿಲಿಗಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಿದ್ರಿಂದ ಭೀಮನ ಫಾದರ್ ಧಾರಾಳ ಮನೆಗೆ ಬಂದಿರ್ತಾರೆ ಮತ್ತು ನಿಮ್ಮ ಮಗಳಿಗೆ ಮತ್ತು ನನ್ನ ಮಗನಿಗೆ ಮದುವೆಯನ್ನ ಮಾಡಿಬಿಡೋಣ ಅಂತ ಹೇಳಿರ್ತಾರೆ. ಇದರಿಂದಾಗಿ ಅಲ್ಲಿದ್ದವರೆಲ್ಲರೂ ಕೂಡ ಶಾಕು ಆಗಿರ್ತಾರೆ. ಆದರೆ ಆ ನಂತರ ಧಾರಾಳ ಪೇರೆಂಟ್ಸ್ ಇವರಿಬ್ಬರು ಮದುವೆಗೆ ಒಪ್ಕೊಳ್ಳೋದಿಲ್ಲ, ನಮ್ಮ ಪರಿಸ್ಥಿತಿ ಬೇರೆ, ನಿಮ್ಮ ಲೆವೆಲ್ಲೇ ಬೇರೆ, ಹೀಗಾಗಿ ಇವರಿಬ್ಬರು ಮದುವೆಯನ್ನ ಮಾಡೋದಕ್ಕಾಗಲ್ಲ ಅಂತ ಖಡಕ್ಕಾಗಿ ಹೇಳ್ತಾರೆ. ಅದಕ್ಕೆ ಭೀಮನ ಫಾದರ್, ಅವರಿಬ್ಬರು ಕೂಡ ಸ್ಟೂಡೆಂಟ್ ಆಗಿಯೇ ಇದ್ದಿದ್ರೆ ನೀವು ಹೇಳ್ದಾಗೆ ಮಾಡಬಹುದಿತ್ತು, ಆದರೆ ಈಗ ನಿಮ್ಮ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ, ಹಾಗಾಗಿ ನಿಮ್ಮ ಪ್ರೆಸ್ಟೀಜು ಲೆವೆಲ್ಲು ಇಲ್ಲಿ ಕೆಲಸಕ್ಕೆ ಬರಲ್ಲ ಬಿಡಿ ಅಂತ ಸೈಲೆಂಟ್ ಆಗಿ ಹೇಳ್ತಾರೆ. ಕೊನೆಗೆ ಏನು ಮಾಡೋದಕ್ಕಾಗದಂತಹ ಭೀಮಾ ಮತ್ತು ಧಾರಾಳ ಪೇರೆಂಟ್ಸ್ ಅವರಿಬ್ಬರ ಮದುವೆಯನ್ನ ಸಿಂಪಲ್ ಆಗಿ ಮಾಡಿ ಮುಗಿಸ್ತಾರೆ. ಆ ಎರಡು ಮನೆಯವರು ಕೂಡ ಮುಂದೆ ತಮ್ಮ ಮಕ್ಕಳ ಮದುವೆಗಳನ್ನ ತುಂಬಾ ಅದ್ದೂರಿಯಾಗಿ ಹೇಗೆಗೋ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಸಡನ್ ಆಗಿ ಹೀಗೆಲ್ಲ ಆಗಿ ಹೋಗಿದ್ದರಿಂದ ಬೇರೇನೂ ಕೂಡ ಮಾಡೋದಕ್ಕಾಗದೆ ಸಿಂಪಲ್ ಆಗಿ ಅವರಿಬ್ಬರಿಗೂ ಮದುವೆಯನ್ನ ಮಾಡಿ ಮುಗಿಸ್ತಾರೆ. ಅಫಿಷಿಯಲ್ ಆಗಿ ಗಂಡ ಹೆಂಡತಿ ಆದ ನಂತರ ಭೀಮಾ ಮತ್ತು ದಾರಾ ಒಂದು ರೂಮ್ನಲ್ಲಿ ಕುಳಿತು ಮಾತಾಡ್ಕೊಳ್ತಾ ಇರ್ತಾರೆ. ಆಗ ದಾರಾ ಹೇಳ್ತಾಳೆ, ನಮ್ಮಿಬ್ಬರಿಗೂ ಕೂಡ ಈಗ ಮದುವೆ ಆಗಿರೋದ್ರಿಂದ ನಾವಿಬ್ಬರು ತುಂಬಾ ಜವಾಬ್ದಾರಿಯಿಂದ ನಡ್ಕೋಬೇಕಾಗುತ್ತೆ. ನಮ್ಮ ಫ್ಯೂಚರ್ ಅನ್ನ ಚೆನ್ನಾಗಿ ರೂಪಿಸ್ಕೊಳ್ಳೋದಕ್ಕೋಸ್ಕರ ನೀನೀಗಿನಿಂದಲೇ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿ ಒಂದು ದೊಡ್ಡ ಕೆಲಸಕ್ಕೆ ಜಾಯ್ನ್ ಆಗಬೇಕು ಅಂತ ಹೇಳ್ತಾಳೆ. ಮತ್ತು ಹೇಗೂ ನನ್ನನ್ನು ಸ್ಕೂಲಿಂದ ಎಕ್ಸ್ಪೆಲ್ ಮಾಡಿರೋದ್ರಿಂದ ಒಂದಷ್ಟು ಕಾಲ ನನ್ನಿಂದ ಸ್ಟಡೀಸ್ ಮಾಡೋದಕ್ಕಾಗಲ್ಲ, ಹಾಗಾಗಿ ನೀನು ಸ್ಕೂಲ್ಗೆ ಹೋಗಿ ಚೆನ್ನಾಗಿ ಓದು ಅಂತಾಳೆ. ಅವಳ ಮಾತುಗಳಿಂದ ಇನ್ಸ್ಪೈರ್ ಆದಂತಹ ಭೀಮಾ ಮಾನದಿನ ಸ್ಕೂಲ್ಗೆ ಹೋಗ್ತಾನೆ. ಅಲ್ಲಿದ್ದವರೆಲ್ಲರೂ ಕೂಡ ನಾರ್ಮಲ್ ಆಗಿ ಇದ್ದಂತೆ ಕಾಣಿಸ್ತಾರೆ, ಆದರೂ ಒಳಗೊಳಗೆ ಭೀಮ್ನನ್ನ ದ್ವೇಷಿಸ್ತಾ ಇರ್ತಾರೆ. ಇನ್ನು ಡೈಲಿ ಅವನ ಪಕ್ಕದಲ್ಲಿ ಕೂತ್ಕೋತಾ ಇದ್ದಂತಹ ಹುಡುಗಿ ಕೂಡ ಈಗ ಅಲ್ಲಿಂದ ಎದ್ದು ಹೋಗಿ ಮುಂದಿನ ಬೆಂಚ್ನಲ್ಲಿ ಕೂತ್ಕೋತಾಳೆ. ಇದನ್ನು ನೋಡಿದಂತ ಭೀಮ್ಗೆ ತುಂಬಾ ಅವಮಾನ ಅನ್ಸುತ್ತೆ. ಹೀಗಾಗಿ ಭೀಮ್ ಇನ್ಮೇಲಿಂದ ಸ್ಕೂಲ್ಗೆ ಹೋಗೋದೇ ಬೇಡ, ಯಾವ್ದಾದ್ರೂ ಚೆನ್ನಾಗಿರೋ ಕೆಲಸ ಮಾಡೋಣ ಅನ್ಕೊಂಡು ಜಾಬ್ಗೋಸ್ಕರ ಟ್ರೈ ಮಾಡತೊಡಗ್ತಾನೆ. ಫೈನಲಿ ಆತ ಧಾರಾಳ ಫಾದರ್ ಅಂದ್ರೆ ತನ್ನ ಮಾವನ ರೆಸ್ಟೋರೆಂಟ್ ನಲ್ಲಿ ಕೆಲಸಕ್ಕೆ ಸೇರಿಕೊಳ್ತಾನೆ. ಭೀಮ್ ಆ ಕೆಲಸವನ್ನೇ ತುಂಬಾ ಸಿನ್ಸಿಯರ್ ಆಗಿ ಮಾಡತೊಡಗ್ತಾನೆ ಅಂಡ್ ತನ್ನ ಸಿನ್ಸಿಯಾರಿಟಿಯಿಂದಾಗಿ ಅಲ್ಲಿದ್ದವರೆಲ್ಲರ ಮೆಚ್ಚುಗೆ ಕಳಿಸ್ತಾನೆ. ಧಾರಾಳ ಫಾದರ್ ಕೂಡ ಭೀಮಾ ಈ ತರ ಸಿನ್ಸಿಯರ್ ಆಗಿ ಕೆಲಸ ಮಾಡೋದನ್ನ ಮೆಚ್ಚಿಕೊಳ್ತಾರೆ. ನಂತರ ಅವರು ಅವನ ಹತ್ರಕ್ಕೆ ಬಂದು, ಇದು ನಿನಗೆ ಕೆಲಸ ಮಾಡುವಂತ ವಯಸ್ಸಲ್ಲ, ಓದ್ಕೊಳ್ಳುವಂತ ವಯಸ್ಸು, ಇಷ್ಟು ಸಣ್ಣ ವಯಸ್ಸಿನಲ್ಲಿ ನೀನು ಈ ಕೆಲಸಗಳನ್ನ ಮಾಡ್ತಾ ಇರೋದು ನನಗೇನು ಇಷ್ಟವಾಗ್ತಾ ಇಲ್ಲ, ನೀನು ಓದ್ಬೇಕನ್ಸಿದ್ರೆ ಆರಾಮಾಗಿ ಓದ್ಕೋ, ಇನ್ಮುಂದೆ ನಾನು ನಿನ್ನನ್ನು ಯಾವುದಕ್ಕೂ ಕೂಡ ಫೋರ್ಸ್ ಮಾಡೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಭೀಮ್ ಇಷ್ಟು ದಿನವೂ ಕೂಡ ಸ್ಕೂಲ್ಗೆ ಹೋಗಿ ಬರ್ತಾ ಇದ್ದಾನೆ ಅನ್ಕೊಳ್ತಾ ಇದ್ದಂತಹ ದಾರಾಗೆ ಆತ ತನ್ನ ಫಾದರ್ ರೆಸ್ಟೋರೆಂಟ್ ನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಇದರಿಂದಾಗಿ ಅವಳು ಭೀಮ್ನ ಮೇಲೆ ಫೈರ್ ಆಗ್ತಾಳೆ. ನಾನು ಹೇಳಿದ್ದೇನು, ನೀನು ಮಾಡ್ತಾ ಇರೋದೇನು, ನಮ್ಮ ಫ್ಯೂಚರ್ಗಾಗಿ, ಮುಂದೆ ನಮಗೆ ಹುಟ್ಟುವಂತ ಮಗುವಿನ ಫ್ಯೂಚರ್ಗಾಗಿ ನೀನು ಚೆನ್ನಾಗಿ ಓದಿ ಒಂದು ದೊಡ್ಡ ಕೆಲಸಕ್ಕೆ ಸೇರ್ಕೋಬೇಕು ಅಂದ್ರೆ ನೀನು ನನ್ನ ಫಾದರ್ ರೆಸ್ಟೋರೆಂಟ್ ನಲ್ಲಿ ಕೆಲಸ ಮಾಡ್ತಾ ಇದೀಯಾ, ಅಸಲು ನಿನ್ ಬುದ್ಧಿ ಇದೆಯಾ, ನಿನಗೆ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ತಾ ಅದರಿಂದ ಬರುವಂತ ದುಡ್ಡಲ್ಲಿ ನಮ್ಮ ಫ್ಯಾಮಿಲಿಯನ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ನೀನು ಚೆನ್ನಾಗಿ ಓದೋದೇ ಮುಖ್ಯ ಅಂತ ಹೇಳತೊಡಗ್ತಾಳೆ. ಆದ್ರೆ ಅವಳ ಮಾತುಗಳಿಗೆ ರಿವರ್ಸ್ ಆದಂತಹ ಭೀಮಾ, ನಿಂಗೆ ನಮ್ಮ ಯಾವಾಗ್ಲೂ ಮನೆಯಲ್ಲೇ ಕೂತ್ಕೊಂಡಿರ್ತೀಯ, ಹಾಗಾಗಿ ಏನ್ ಬೇಕಾದ್ರೂ ಹೇಳ್ತೀಯ, ಹೊರಗಡೆ ಹೋಗಿ ದುಡಿತಾ ಇರೋದು ನಾನು, ಅಲ್ಲಿನ ಕಷ್ಟಗಳೇನು ಅನ್ನೋದು ನನಗ್ ಮಾತ್ರ ಗೊತ್ತು, ನಿಂಗೇನು ಮನೇಲಿ ಕೂತ್ಕೊಂಡು ಏನ್ ಬೇಕಾದ್ರೂ ಹೇಳ್ತೀಯ ಅಂತ ಹೇಳ್ತಾನೆ. ಇಬ್ಬರ ನಡುವೆ ಒಂದು ಸಣ್ಣ ಜಗಳವಾಗುತ್ತೆ. ಭೀಮ್ನ ಈ ಮಾತುಗಳಿಂದ ಹರ್ಟ್ ಆದಂತಹ ದಾರಾ, ನಾನು ಮನೇಲಿ ಕೂತ್ಕೊಂಡು ಆರಾಮಾಗಿದ್ದೀನಿ ಅಂತಿದೆಯಲ್ವಾ, ಆದ್ರೆ ನೀನ್ ಮಾಡ್ದಂತ ಕೆಲಸದಿಂದನೇ ಇದೆಲ್ಲವೂ ಕೂಡ ಆಗಿದೆ ಅನ್ನೋದನ್ನ ನೆನ್ಪಿಟ್ಕೋ. ನನಗೂ ಕೂಡ ಹೊರಗಡೆ ಹೋಗ್ಬೇಕು, ಚೆನ್ನಾಗಿ ಓದ್ಕೊಳ್ಬೇಕು ಅಂತ ಅನಿಸ್ತಾ ಇರುತ್ತೆ, ಆದ್ರೆ ನಿನ್ನಿಂದಾಗಿ ಅದೆಲ್ಲವೂ ಕೂಡ ಹಾಳಾಯ್ತು ಅಂತ ಭೀಮ್ನನ್ನು ಕೂಡ ಹರ್ಟ್ ಮಾಡ್ತಾಳೆ. ಇದರಿಂದ ಸಿಟ್ಟಾದಂತಹ ಭೀಮ್ ಧಾರಾಳ ಮದರ್ಗೆ ಕಾಲ್ ಮಾಡಿ ಬಂದು ಕರ್ಕೊಂಡು ಹೋಗುವಂತೆ ಹೇಳ್ತಾನೆ. ಆ ನಂತರ ಧಾರಾಳ ಮದರ್ ಮಗಳ ಹತ್ರಕ್ಕೆ ಬಂದು ಇವರಿಬ್ಬರ ಮಧ್ಯೆ ಏನು ಜಗಳ ಆದಂಗಿದೆ ಅಂತ ಅನ್ಕೊಂಡು ಅವಳನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ ಮತ್ತು ಅವಳಿಗೆ ಒಂಟಿತನ ಕಾಡಬಾರದು ಅಂತ ಅವಳ ಫ್ರೆಂಡ್ಸ್ ಎಲ್ಲರನ್ನು ಕೂಡ ಮನೆಗೆ ಇನ್ವೈಟ್ ಮಾಡ್ತಾರೆ. ಆ ನಂತರ ದಾರಾ ಮನೆಯಲ್ಲಿ ಇದ್ದು ಬೇಜಾರಾಗಿ ಫ್ರೆಂಡ್ಸ್ ಜೊತೆ ಶಾಪಿಂಗ್ಗೆ ಹೋಗ್ತಾಳೆ ಮತ್ತು ಅಲ್ಲಿ ತನಗೆ ಇಷ್ಟವಾದಂತ ಬಟ್ಟೆಗಳನ್ನ ಹಾಕೊಂಡು ಟ್ರಯಲ್ಸ್ ಮಾಡತೊಡಗ್ತಾಳೆ. ಆದ್ರೆ ಅವಳ ಬಾಡಿಯಲ್ಲಿ ಒಂದಷ್ಟು ಚೇಂಜಸ್ ಆಗ್ತಾ ಇರೋದ್ರಿಂದ ಅದನ್ನು ಗಮನಿಸಿ ಏನಾಗ್ತಿದೆ ಏನು ಅಂತ ಗೊತ್ತಾಗದೆ ಬೇಜಾರಾಗ್ತಾ ಇರ್ತಾಳೆ. ಆಮೇಲೆ ಅವಳು ಒಬ್ಬಳೇ ಯೋಚನೆ ಮಾಡ್ತಾ ಇರಬೇಕಾದ್ರೆ ಧಾರಾಳ ಮದರ್ ಮಗಳ ಹತ್ರಕ್ಕೆ ಬರ್ತಾರೆ ಮತ್ತು ಅವ್ರು ಹೇಳ್ತಾರೆ, ನಿನಗೆ 7 ತಿಂಗಳು ಪ್ರೆಗ್ನೆಂಟ್ ಆಗಿರೋದ್ರಿಂದ ಬಾಡಿಯಲ್ಲಿ ಒಂದಷ್ಟು ಚೇಂಜಸ್ ಆಗ್ತಾ ಇರ್ತವೆ, ಅದೆಲ್ಲವನ್ನು ಕೂಡ ನಾವು ಆರಾಮಾಗಿ ಅಕ್ಸೆಪ್ಟ್ ಮಾಡ್ಕೋಬೇಕು, ಡೆಲಿವರಿ ಆದ ನಂತರ ಅದೆಲ್ಲವೂ ಕೂಡ ನಾರ್ಮಲ್ ಆಗುತ್ತೆ ಅಂತ ಹೇಳಿ ಅವಳಿಗೆ ಧೈರ್ಯ ತುಂಬಾ ತೊಡಗ್ತಾರೆ. ತುಂಬಾ ದಿನಗಳ ನಂತರ ಧಾರಾಳ ಮದರ್ ಮಗಳನ್ನ ತುಂಬಾ ಆಪ್ಯಾಯಮಾನವಾಗಿ ಮಾತಾಡಿಸತೊಡಗ್ತಾರೆ. ಇದೇ ಟೈಮಲ್ಲಿ ದಾರಾ ತನ್ನ ಮದರ್ ಹತ್ರ, ಅಮ್ಮ ನಾನು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ, ಇನ್ಮೇಲೆ ಯಾವತ್ತೂ ಕೂಡ ನಾನು ಈ ಥರ ತಪ್ಪು ಮಾಡೋದಿಲ್ಲ, ಪ್ಲೀಸ್ ನನ್ನನ್ನು ಕ್ಷಮಿಸಿಬಿಡು ಅಂತ ಸಾರಿ ಕೇಳ್ತಾಳೆ.
ಸೀನ್ ಕಟ್ ಮಾಡಿದ್ರೆ ಎರಡು ಫ್ಯಾಮಿಲಿಯವರು ದಾರಾಳನ್ನ ಕರ್ಕೊಂಡು ಹಾಸ್ಪಿಟಲ್ ಗೆ ಬರ್ತಾರೆ. ಅಲ್ಲಿ ದಾರಾಳನ್ನ ಚೆಕ್ ಮಾಡಿದಂತ ಡಾಕ್ಟರ್ ತಾಯಿ ಮಗು ಇಬ್ಬರು ಕೂಡ ನಾರ್ಮಲ್ ಆಗಿದ್ದಾರೆ ಅಂತ ಹೇಳ್ತಾರೆ ಮತ್ತು ನಿಮಗೆ ಹುಟ್ಟತಾ ಇರುವಂತ ಮಗು ಗಂಡು ಮಗು ಅಂತಲೂ ಹೇಳ್ತಾರೆ. ಇದನ್ನ ಕೇಳಿದಂತ ಎರಡು ಮನೆಯವರು ಖುಷಿ ಆಗ್ತಾರೆ. ಇನ್ನು ದಿನಗಳು ಕಳೀತಾ ಕಳೀತಾ ಹೋದಂತೆ ದಾರಾಳ ಮನಸ್ಸು ಬದಲಾಗ್ತಾ ಹೋಗ್ತಾ ಇರುತ್ತೆ. ಅವಳು ಭೀಮನನ್ನ ಮೀಟ್ ಮಾಡಿ ನಾನು ನನ್ನ ಮಗುವನ್ನ ಅಡಾಪ್ಷನ್ ಗೆ ಕೊಟ್ಟುಬಿಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಆಂಟಿ ಮತ್ತು ಅಂಕಲ್ಗೆ ತುಂಬಾ ವರ್ಷಗಳಿಂದ ಮಕ್ಕಳಿಲ್ಲ. ಅವರು ನಮಗುಟ್ಟುವಂತ ಮಗುವನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಹೇಳ್ತಾಳೆ. ನಮಗೀಗ ಓದ್ಕೊಳ್ಳೋಂತ ವಯಸ್ಸು, ಹಾಗಾಗಿ ನಾವು ಈ ಮಗುವನ್ನ ಚೆನ್ನಾಗಿ ಬೆಳೆಸೋಕಾಗದೆ ಹೋಗ್ಬೋದು, ಹಾಗಾಗಿ ಅಡಾಪ್ಷನ್ ಗೆ ಕೊಟ್ಬಿಡೋಣ ಅಂತ ಡಿಸೈಡ್ ಮಾಡಿ ನಿನ್ನನ್ನು ಕೂಡ ಒಂದು ಮಾತು ಕೇಳ್ತಿದ್ದೀನಿ ಅಂತಾಳೆ. ಯಾವುದಕ್ಕೂ ನೀನು ಯೋಚನೆ ಮಾಡಿ ನಾಳೆ ಅವ್ರ ಹತ್ರ ಮಾತಾಡು ಅಂತ ಹೇಳಿ ಅವಳು ಅಲ್ಲಿಂದ ಹೊರಟು ಹೋಗ್ತಾಳೆ. ಮಾರನೇ ದಿನ ಧಾರಾಳ ಅಂಕಲ್ ಮತ್ತು ಆಂಟಿ ಅಡಾಪ್ಷನ್ ಬಗ್ಗೆ ಮಾತಾಡೋದಕ್ಕೆ ಬಂದಿರ್ತಾರೆ. ಆದರೆ ಭೀಮ್ಗೆ ಅದ್ಯಾವುದೂ ಕೂಡ ಇಷ್ಟವಾಗದೆ ಹೋಗಿದ್ದರಿಂದ ಅಲ್ಲಿಂದ ಎದ್ದು ಹೊರಕ್ಕೆ ಬರ್ತಾನೆ. ಅವನನ್ನು ಫಾಲೋ ಮಾಡಿಕೊಂಡು ಬಂದಂತಹ ದಾರಾ, ಯಾಕೆಗೆ ಹೊರಕ್ಕೆ ಎದ್ದು ಬಂದ್ಬಿಟ್ಟೆ, ಅಡಾಪ್ಷನ್ ಬಗ್ಗೆ ನಾನು ನಿಮ್ಗೆ ನಿನ್ನೆನೇ ಹೇಳಿದ್ನಲ್ವಾ ಅಂತಾಳೆ. ಮಗುವನ್ನು ಏರೋದು ಅಂದರೆ ಒನ್ ಟೈಮ್ ರೆಸ್ಪಾನ್ಸಿಬಿಲಿಟಿ, ಆದರೆ ಅದೇ ಮಗುವನ್ನು ಚೆನ್ನಾಗಿ ಬೆಳೆಸೋದು ಅಂದರೆ ಲೈಫ್ ಟೈಮ್ ರೆಸ್ಪಾನ್ಸಿಬಿಲಿಟಿ. ನಾವೀಗ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ಅಷ್ಟು ದೊಡ್ಡ ರೆಸ್ಪಾನ್ಸಿಬಿಲಿಟಿಯನ್ನು ನಮ್ಮಿಂದ ನಿಭಾಯಿಸೋದಕ್ಕಾಗಲ್ಲ. ಹಾಗಾಗಿನೇ ನಾನು ಎಲ್ಲವನ್ನೂ ಯೋಚನೆ ಮಾಡಿ ಈ ನಿರ್ಧಾರಕ್ಕೆ ಬಂದೆ. ಹಾಗಾಗಿ ಮಗುವನ್ನು ಅಡಾಪ್ಷನ್ಗೆ ಕೊಟ್ಟು ನಿನ್ನಿಂದ ಡಿವೋರ್ಸ್ ತಗೋಬೇಕು ಅಂದ್ಕೊಳ್ತಾ ಇದ್ದೀನಿ ಅಂತ ಹೇಳಿಬಿಡ್ತಾಳೆ. ಆ್ಯಂಡ್ ಇದೇ ಮಾತನ್ನು ಭೀಮ್ ತನ್ನ ತಾಯಿ ಹತ್ರ ಹೇಳ್ಕೊಂಡ್ರೆ ಅವರು ಸಿಟ್ಟಾಗಿ ಹೋಗ್ತಾರೆ. ನಂತರ ಅವರು ಧಾರಾಳ ಮನೆಗೆ ಬಂದು ತನ್ನ ಸೊಸೆ ಹತ್ರ ಮಾತಾಡ್ತಾ, ಮೊನ್ನೆವರೆಗೂ ಎಲ್ಲ ಸರಿಯಾಗಿತ್ತಲ್ವಾ, ಆದರೆ ಸಡನ್ ಆಗಿ ಯಾಕೆ ಈ ಚೇಂಜು, ನಿನ್ನನ್ನು ಯಾರಾದರೂ ಫೋರ್ಸ್ ಮಾಡ್ತಿದ್ದಾರಾ ಹೇಳು ಅಂತ ಅವಳನ್ನು ಕೇಳತೊಡಗ್ತಾರೆ. ಅದಕ್ಕೆ ದಾರಾ, ನನಗೆ ಯಾರು ಕೂಡ ಫೋರ್ಸ್ ಮಾಡ್ತಾ ಇಲ್ಲ, ನಾನೇ ಆಲೋಚನೆ ಮಾಡಿ ಈ ಡಿಸಿಷನ್ ತಗೊಂಡಿದ್ದೀನಿ, ನನಗಿನ್ನೂ ಓದ್ಕೊಳ್ಬೇಕು ಅಂತ ಅನಿಸ್ತಾ ಇದೆ, ಕೊರಿಯನ್ ಯೂನಿವರ್ಸಿಟಿಗೆ ಸೇರಿ ಅಲ್ಲಿ ಓದ್ಕೋಬೇಕು, ನನ್ನ ಲೈಫ್ ಮೇಲೆ ನಾನೇ ಫೋಕಸ್ ಮಾಡಬೇಕು ಅಂತ ಹೇಳ್ತಾಳೆ. ಇದಕ್ಕೆ ಧಾರಾಳ ಮದರ್ ಕೂಡ ಸಪೋರ್ಟ್ ಮಾಡ್ತಾ, ನೀವು ಕೂಡ ಒಬ್ಬ ಹೆಣ್ಣು ಮಗಳ ತಾಯಿನೇ ಅಲ್ವಾ, ನೀವು ಅವಳ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳದೆ ಏನೇನು ಮಾತಾಡ್ತಾ ಇದ್ದೀರಿ, ಅವಳಿಗೆ ಈಗ ಓದ್ಕೋಬೇಕು ಅನ್ನಿಸ್ತಾ ಇದೆ, ಹಾಗಾಗಿ ಅವಳು ಸ್ಟಡೀಸ್ ಮಾಡ್ತಿದ್ದೀನಿ ಅಂತಿದ್ದಾಳೆ, ಅದರಲ್ಲಿ ತಪ್ಪೇನು ಕೂಡ ಇಲ್ಲ, ಆದರೆ ನೀವು ಅವಳಿಗೆ ಏನೇನು ಹೇಳಿ ಪ್ರೆಷರ್ ಹಾಕೋದಕ್ಕೆ ಬಂದರೆ ನಾವು ಅದನ್ನು ಒಪ್ಕೊಳ್ಳೋದಕ್ಕಾಗಲ್ಲ. ಮುಖ್ಯವಾಗಿ ಈ ವಿಷಯದಲ್ಲಿ ನಿಮ್ಮ ಸಲಹೆ ಸೂಚನೆಗಳು ಏನೂ ಕೂಡ ಬೇಕಾಗಿಲ್ಲ ಅಂತ ಕಡಕಾಗಿ ಹೇಳಿಬಿಡ್ತಾರೆ. ಇದರಿಂದ ಸಿಟ್ಟಾದಂತಹ ಭೀಮ್ನ ಮದರ್ ಅಲ್ಲಿಂದ ಹೊರಟು ಹೋಗ್ತಾರೆ. ನಂತರ ಅವರು ಮನೆಗೆ ಬಂದು ತನ್ನ ಕೋಪ ಎಲ್ಲವನ್ನೂ ಕೂಡ ಮನೆಯವರ ಮೇಲೆ ತೋರಿಸಿಕೊಳ್ತಾ, ನಮ್ಮ ಮೊಮ್ಮಗುವಿಗೆ ಆಲ್ರೆಡಿ ನಾನು ಆಡಮ್ ಅಂತ ಹೆಸರನ್ನು ಕೂಡ ಫಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಆದರೆ ನನ್ನ ಮೊಮ್ಮಗನನ್ನು ಈಗ ಅಡಾಪ್ಷನ್ಗಂತ ಯಾರ್ಯಾರಿಗೂ ಕೊಟ್ಬಿಟ್ರೆ ನಾನದನ್ನು ಒಪ್ಕೊಳ್ಳೋದಕ್ಕಾಗಲ್ಲ. ಹೇಗಾದರೂ ಸರಿ ಆ ಮಗು ನಮ್ಮ ಮನೆಗೆ ಬರಲೇಬೇಕು, ನಾವು ಬಡವರಾಗಿರ್ಬೋದು, ಆದರೆ ಮಕ್ಕಳನ್ನು ಸಾಕದಷ್ಟು ಭಿಕಾರಿಗಳೇನೂ ಅಲ್ಲ. ನನ್ನ ಸಣ್ಣ ಅಂಗಡಿಯನ್ನಾದರೂ ನಡೆಸ್ಕೊಂಡು ನಾನು ನನ್ನ ಮೊಮ್ಮಗನನ್ನು ಸಾಕ್ಕೊಳ್ತೀನಿ, ನೀನೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ದಾರ ಹತ್ರ ಈ ಬಗ್ಗೆ ಮಾತಾಡಿ ನೀನು ಅವಳನ್ನು ಒಪ್ಪಿಸ್ಲೇಬೇಕು ಅಂತ ವಾರ್ನಿಂಗ್ ಮಾಡಿ ಅಲ್ಲಿಂದ ಅವರು ಹೊರಟು ಹೋಗ್ತಾರೆ. ಇನ್ನು ಆ ಕಡೆ ಧಾರಾಳ ಫ್ಯಾಮಿಲಿ ತನ್ನ ಮಗಳನ್ನು ಕೊರಿಯನ್ ಯೂನಿವರ್ಸಿಟಿಗೆ ಕಳಿಸಿ ಎಜುಕೇಷನನ್ನು ಕಂಟಿನ್ಯೂ ಮಾಡಿಸ್ಬೇಕು ಅಂತ ಡಿಸೈಡ್ ಆಗ್ತಾರೆ, ಮತ್ತು ತಾವು ಕೂಡ ಮಗಳ ಜೊತೆಯಲ್ಲಿ ಅಲ್ಲಿಗೆ ಹೋಗಿ ಅವಳಿಗೆ ಸಪೋರ್ಟಾಗಿ ನಿಲ್ಲಬೇಕು ಅಂತ ನಿರ್ಧರಿಸ್ತಾರೆ. ಜೊತೆಗೆ ಅಲ್ಲಿಗೆ ಹೋಗೋದಕ್ಕೆ ಬೇಕಾದಂತಹ ಪ್ಯಾಕಿಂಗ್ ಎಲ್ಲವನ್ನು ಕೂಡ ಮಾಡಿಕೊಳ್ಳತೊಡಗ್ತಾರೆ. ದಾರಾ ಕೂಡ ತನ್ನ ಫ್ಯಾಮಿಲಿ ನನ್ನ ಜೊತೆ ಸಪೋರ್ಟಾಗಿ ಕೊರಿಯಾಗೆ ಬರ್ತಿರೋದನ್ನು ನೋಡಿ ತುಂಬ ಖುಷಿ ಆಗ್ತಾಳೆ. ಆನಂತರ ಭೀಮ್ ಧಾರಾಳನ ಮೀಟ್ ಆಗ್ತಾನೆ. ನೀನೊಂದ್ಸಾರಿ ನಿಧಾನವಾಗಿ ಯೋಚನೆ ಮಾಡು, ಮಗುವನ್ನು ಅಡಾಪ್ಷನ್ ಕೊಡೋದನ್ನು ಕ್ಯಾನ್ಸಲ್ ಮಾಡು ಅಂತ ರಿಕ್ವೆಸ್ಟ್ ಮಾಡ್ತಾನೆ. ಇನ್ನು ದಾರಾ ಕೂಡ ನಿಧಾನವಾಗಿ ಆಲೋಚಿಸಿ ಫೈನಲಿ ತನ್ನ ತಾಯಿ ಹತ್ರಕ್ಕೆ ಬರ್ತಾಳೆ. ನಮಗೆ ಹುಟ್ಟುವಂಥ ಮಗುವನ್ನು ಅಡಾಪ್ಷನ್ಗೆ ಕೊಡೋದು ಬೇಡ, ಅದನ್ನು ಭೀಮ್ನ ಫ್ಯಾಮಿಲಿಯವರು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ನೀನು ಹೇಗಾದರೂ ಮಾಡಿ ಆಂಟಿ ಅಂಕಲ್ಗೆ ಈ ವಿಷಯವನ್ನು ತಿಳಿಸ್ಬಿಡು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಹೀಗೆ ಒಂದಷ್ಟು ದಿನಗಳು ಕಳೀತಾ ಹೋಗ್ತವೆ. ಧಾರಾಳ ಡೆಲಿವರಿ ಟೈಮ್ ಹತ್ರಕ್ಕೆ ಬರುತ್ತೆ. ಧಾರಾಳ ಮದರ್ ಮಗಳಿಗೆ ಏನೂ ಆಗಲ್ಲ, ಆರಾಮಾಗಿ ಡೆಲಿವರಿ ಆಗುತ್ತೆ ಅಂತ ಧೈರ್ಯ ತುಂಬುತ್ತಾರೆ. ಆನಂತರ ಡಾಕ್ಟರ್ ಅಲ್ಲಿಗೆ ಬರ್ತಾರೆ. ಭೀಮ್ ಮತ್ತು ಭೀಮ್ನ ಫ್ಯಾಮಿಲಿ ಕೂಡ ಧಾರಾಳ ಪಕ್ಕದಲ್ಲೇ ಇರ್ತಾರೆ. ಫೈನಲಿ ದಾರಾ ಒಂದು ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಇನ್ನು ಭೀಮ್ ಆ ಮಗುವನ್ನು ಎತ್ಕೊಂಡು ತುಂಬ ಪ್ರೀತಿಯಿಂದ ನೋಡ್ತಾನೆ. ಅಷ್ಟರಲ್ಲಿ ಡಾಕ್ಟರ್ ಅಲ್ಲಿಗೆ ಬಂದು ಭೀಮ್ನ ಜೊತೆ ಸೆಪರೇಟ್ ಆಗಿ ಮಾತಾಡಬೇಕು ಅಂತ ಕರ್ಕೊಂಡು ಹೋಗ್ತಾರೆ. ದಾರಾ ವಯಸ್ಸಲ್ಲದ ವಯಸ್ಸಲ್ಲಿ ಪ್ರೆಗ್ನೆಂಟ್ ಆಗಿರೋದ್ರಿಂದ ಅವಳಲ್ಲಿ ಈಗ ತುಂಬ ಕಾಂಪ್ಲಿಕೇಶನ್ಸ್ ಉಂಟಾಗ್ತಾ ಇದೆ. ಡೆಲಿವರಿ ಏನೂ ಆಯಿತು, ಮಗು ಕೂಡ ಚೆನ್ನಾಗಿದೆ, ಆದರೆ ಧಾರಾಳ ಯುಟೈರಸ್ ಅಂದರೆ ಗರ್ಭಕೋಶದಲ್ಲಿ ಇಂಟರ್ನಲ್ ಬ್ಲೀಡಿಂಗ್ ಆಗ್ತಾ ಇದೆ. ಆ ಕಾಂಪ್ಲಿಕೇಶನ್ಸ್ ಎಲ್ಲವನ್ನೂ ಕೂಡ ನಾವು ಓವರ್ಕಮ್ ಮಾಡಬೇಕಂದ್ರೆ ಅವಳಿಗೆ ಆಪರೇಷನ್ ಮಾಡಲೇಬೇಕು. ಒಂದು ವೇಳೆ ಆಪರೇಷನ್ ಮಾಡದೆ ಹೋದರೆ ಅವಳ ಪ್ರಾಣಕ್ಕೆ ಅಪಾಯ ಅಂತ ಹೇಳ್ತಾರೆ. ಈ ಮಾತುಗಳಿಂದ ಶಾಕ್ ಆದಂಥ ಭೀಮ್ ಹೇಗೆ ರಿಯಾಕ್ಟ್ ಆಗಬೇಕು ಅನ್ನೋದು ಗೊತ್ತಾಗದೆ ಫೈನಲಿ ತನಗೆ ಧಾರಾಳ ಪ್ರಾಣಕ್ಕಿಂತ ಬೇರೆ ಯಾವುದು ಕೂಡ ಮುಖ್ಯ ಅಲ್ಲ ಅಂತ ಅಂದ್ಕೊಂಡು ಆಪರೇಷನ್ ಸ್ಟಾರ್ಟ್ ಮಾಡುವಂತ ಹೇಳ್ತಾನೆ ಮತ್ತು ಆಪರೇಷನ್ ಫಾರ್ಮ್ಗೆ ಸೈನ್ ಮಾಡಿ ಕೊಡ್ತಾನೆ. ಇನ್ನು ಆಪರೇಷನನ್ನು ಸಕ್ಸಸ್ಫುಲ್ ಆಗಿ ಮುಗಿಸಿದ ನಂತರ ಡಾಕ್ಟರ್ ಹೊರಕ್ಕೆ ಬಂದು ಎಲ್ಲರಿಗೂ ಈ ವಿಷಯವನ್ನು ತಿಳಿಸ್ತಾರೆ. ಇದನ್ನು ಕೇಳಿದಂತಹ ಧಾರಾಳ ಮದರ್ ತುಂಬ ಜೋರಾಗಿ ಹೇಳತೊಡಗ್ತಾರೆ. ಇನ್ಮುಂದೆ ನನ್ನ ಮಗಳಿಗೆ ಮಕ್ಕಳಾಗುವಂಥ ಅವಕಾಶನೇ ಇಲ್ಲ ಅಂತ ನೊಂದ್ಕೊಳ್ತಾ ಇರ್ತಾಳೆ. ಆ ಟೈಮಲ್ಲಿ ಭೀಮ್ನ ಮದರ್ ಕೂಡ ಧಾರಾಳ ಮದರನ್ನು ಸಮಾಧಾನ ಮಾಡ್ತಾರೆ. ಇನ್ನು ಧಾರಾಳ ಪೇರೆಂಟ್ಸ್ ತಮ್ಮ ಮೊಮ್ಮಗುವನ್ನು ಎತ್ಕೊಂಡು ತುಂಬ ಖುಷಿಯಾಗ್ತಾರೆ.
ದಾರಾಳ ಫಾದರ್ಗೆ ಆ ಸಣ್ಣ ಮಗು ತುಂಬಾ ಇಷ್ಟವಾಗಿ ಹೋಗುತ್ತೆ. ಅಷ್ಟರಲ್ಲಿ ಭೀಮ್ನ ಪೇರೆಂಟ್ಸ್ ಕೂಡ ಬರ್ತಾರೆ. ಅವರು ಇವರನ್ನು ನೋಡಿ ಸಂತಸ ಪಡ್ತಾರೆ. ತುಂಬಾ ಸಮಯದ ನಂತರ ದಾರಾಗೆ ಪ್ರಜ್ಞೆ ಬರುತ್ತೆ. ಆನಂತರ ಭೀಮ್ ತುಂಬಾ ಹುಷಾರಾಗಿ ಮಗುವನ್ನು ಎತ್ಕೊಂಡು ಬಂದು ದಾರಾಳ ಕೈಯಲ್ಲಿಡ್ತಾನೆ. ಆ ಮಗುವನ್ನು ನೋಡಿ ಇಬ್ಬರು ಖುಷಿಪಟ್ಟ ನಂತರ ದಾರಾ, ಇವತ್ತು ನೀನು ತುಂಬಾ ನೋವನ್ನು ಅನುಭವಿಸ್ಬಿಟ್ಟೆ, ಇವತ್ತು ಮಾತ್ರ ಅಲ್ಲ 9 ತಿಂಗಳಿಂದಲೂ ಕೂಡ ನನ್ನ ಹತ್ರ ಏನೂ ಕೂಡ ಹೇಳ್ಕೊಳ್ಳದೆ ನಿನ್ನ ನೋವುಗಳೆಲ್ಲವನ್ನು ಕೂಡ ಒಪ್ಪಲೇ ಸಹಿಸಿಕೊಂಡೆ, ಆದರೆ ಯಾವತ್ತೂ ಕೂಡ ನಿನ್ನೊಳಗಿನ ನೋವನ್ನು ನನ್ನ ಹತ್ರ ಹೇಳ್ಕೊಳ್ಳಲಿಲ್ಲ. ಈ 9 ತಿಂಗಳು ಕೂಡ ಮಗುವನ್ನ ಇರುವಂತ ಈ ಪ್ರೋಸೆಸ್ ನಲ್ಲಿ ಇಷ್ಟೊಂದು ನೋವನ್ನು ಅನುಭವಿಸ್ತಿ ಅಂತ ನಾನು ಯಾವತ್ತೂ ಕೂಡ ಅನ್ಕೊಂಡಿರಲಿಲ್ಲ. ನಾನು ಮಾಡಿದಂತ ತಪ್ಪಿಗೆ ನೀನು ಇಷ್ಟೆಲ್ಲ ನೋವನ್ನು ಅನುಭವಿಸ್ತೆ. ಒನ್ ನೈಟ್ ನಾವಿಬ್ರು ಜಗಳ ಕೂಡ ಆಡ್ಕೊಂಡ್ವಿ. ನಾನು ಕೂಡ ಆ ಟೈಮಲ್ಲಿ ನೀನು ಮನೆಯಲ್ಲಿ ಕೂತ್ಕೊಂಡು ಖಾಲಿ ಇರ್ತೀಯ ಅಂತ ಏನೇನೋ ಮಾತಾಡ್ಬಿಟ್ಟೆ. ಆದ್ರೆ ಆಮೇಲೆ ನನಗೆ ಗೊತ್ತಾಯ್ತು ಈ ಮಾತುಗಳಿಂದ ನೀನು ಇಷ್ಟು ನೊಂದ್ಕೊಂಡಿರ್ತೀಯ ಅಂತ, ಮತ್ತು ಆ ಥರ ನಾನು ಮಾತಾಡಬಾರ್ದಿತ್ತು ಅಂತ. ಇಲ್ಲಿವರೆಗೂ ನಾನು ಮಾಡಿದ ತಪ್ಪುಗಳೆಲ್ಲದಕ್ಕೂ ಕೂಡ ಸಾರಿ, ಆ್ಯಂಡ್ ಇಲ್ಲಿವರೆಗೂ ನೀನು ಮಾಡಿದ್ದೆಲ್ಲದಕ್ಕೂ ಕೂಡ ತುಂಬ ಥ್ಯಾಂಕ್ಸ್ ಅಂತಾನೆ. ಆನಂತರ ನಿಜವಾಗ್ಲೂ ದಾರಾ ಮತ್ತು ಅವಳ ಫ್ಯಾಮಿಲಿ ಕೊರಿಯಾಗೆ ಶಿಫ್ಟ್ ಆಗ್ತಿದ್ದಾರೆ ಅನ್ನೋ ವಿಷಯವನ್ನು ತಿಳಿದು ತುಂಬ ನೊಂದ್ಕೊಳ್ತಾನೆ. ಕೊನೆ ಸಾರಿ ಎನ್ನುವಂತೆ ಅವಳ ನಗ್ ಮಾಡಿಕೊಂಡು, ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ, ಜೊತೆಗೆ ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತೀನಿ ಅಂತಾನೆ. ದಾರಾ ಕೂಡ ಅವನನ್ನು ತಪ್ಪಿಕೊಂಡು ಅಳ ತಡುಕ್ತಾಳೆ. ಆದರೆ ಈಗೇನು ಕೂಡ ಮಾಡದಂತಹ ಸ್ಥಿತಿಯಲ್ಲಿರ್ತಾಳೆ. ಆದರೆ ದಾರಾಗೂ ಕೂಡ ಇದು ಕಷ್ಟವಾಗಿರುತ್ತೆ, ಯಾಕಂದರೆ ಭೀಮ್ನನ್ನ ಮತ್ತು ತನಗೆ ಈಗ ತಾನೇ ಹುಟ್ಟಿರುವಂಥ ಮಗುವನ್ನು ಬಿಟ್ಟು ಅಲ್ಲಿಂದ ಕೊರಿಯಾಗೆ ಹೋಗೋದು ಅವಳಿಗೆ ತುಂಬ ಕಷ್ಟ ಅನಿಸ್ತಾ ಇರುತ್ತೆ. ಎರಡೂ ಫ್ಯಾಮಿಲಿಗಳು ಕೂಡ ಹಾಸ್ಪಿಟಲ್ನಿಂದ ಹೊರಕ್ಕೆ ಬರ್ತವೆ. ದಾರಾ ತನಗೆ ಹುಟ್ಟಿದಂಥ ಮಗುವಿಗೆ ಒಂದು ಮುತ್ತನ್ನಿಟ್ಟು ಆ ಮಗುವನ್ನು ಭೀಮ್ನ ಫ್ಯಾಮಿಲಿಯ ಕೈಗೆ ಕೊಟ್ಟು ಅಲ್ಲಿಂದ ಹೊರಟು ಹೋಗ್ತಾಳೆ. ಮನಸ್ಸೊಳಗೆ ತನ್ನ ಮಗುವಿನ ಜೊತೆ ಮತ್ತು ಭೀಮ್ನ ಜೊತೆ ಇದ್ಬಿಡಬೇಕು ಅಂತ ಅನಿಸ್ತಾ ಇದ್ರು ಕೂಡ ತಾನೇ ಚೂಸ್ ಮಾಡ್ಕೊಂಡಂಥ ಸ್ಟಡೀಸ್ ಆಗಿರೋದ್ರಿಂದ ಅವಳು ಕೊರಿಯ ಕಡೆ ಪ್ರಯಾಣ ಬೆಳೆಸಲೇಬೇಕಾಗಿರುತ್ತೆ. ಆದರೂ ಕೂಡ ಅವಳು ಇದೆಲ್ಲವನ್ನೂ ಕೂಡ ನೆನೆಸ್ಕೊಳ್ತಾ ತನ್ನ ತಾಯಿಯನ್ನು ತಪ್ಪಿಕೊಂಡು ಅಳ ತೊಡಗ್ತಾಳೆ. ಮತ್ತೊಂದು ಕಡೆ ಮಗುವಿನ ಜವಾಬ್ದಾರಿಯನ್ನು ಮತ್ತು ಅವನನ್ನು ಸಾಕಿ ಬೆಳೆಸುವ ಹೊಣೆಗಾರಿಕೆಯನ್ನು ತೆಗೆದುಕೊಂಡಂಥ ಭೀಮ್ ಆ ಮಗುವನ್ನು ಎತ್ಕೊಂಡು ಕಾರಲ್ಲಿ ತನ್ನ ಮನೆಯ ಕಡೆ ಹೊರಟಿರ್ತಾನೆ. ದಾರಾ ಆಗತಾನೆ ಹುಟ್ಟಿದಂಥ ಮಗುವನ್ನು ಮತ್ತು ತನ್ನನ್ನು ಬಿಟ್ಟು ಕೊರಿಯಾಗೆ ಹೊರಟೋದ್ರೂ ಕೂಡ ಭೀಮ್ಗೆ ಅವಳ ಮೇಲೆ ಅದಮ್ಯವಾದ ಪ್ರೀತಿ ಇರುತ್ತೆ. ಆ್ಯಂಡ್ ಇನ್ನು ಮುಂದೆಯೂ ಆತ ಅವಳನ್ನು ಪ್ರೀತಿಸ್ತಾ ಇರ್ತಾನೆ ಕೂಡ. ಈ ದೃಶ್ಯದೊಂದಿಗೆ ಸಿನಿಮಾ ಎಂಡ್ ಆಗುತ್ತೆ. ವಯಸ್ಸಲ್ಲದ ವಯಸ್ಸಲ್ಲಿ ಮಾಡಿದಂಥ ಒಂದು ಸಣ್ಣ ತಪ್ಪು ಇಬ್ಬರ ಬದುಕುಗಳನ್ನು ಹೇಗೆಲ್ಲ ಬದಲಾಯಿಸ್ತು, ಏನೆಲ್ಲ ಸವಾಲುಗಳನ್ನು ಮುಂದಿಡ್ತು, ಕೊನೆಗೆ ಅದು ಹೇಗೆ ಕೊನೆಯಾಯಿತು ಅನ್ನೋದನ್ನು ಕಣ್ಣಿಗೆ ಕಟ್ಟುವಂತೆ ತೋರಿಸ್ತಾ ಈ ಸಿನಿಮಾ ಎಂಡ್ ಆಗುತ್ತೆ. ನಮಸ್ಕಾರ.